ಸ್ಟೂಡೆಂಟ್ ಸೊಲ್ಯೂಷನ್ ಯೂಟ್ಯೂಬ್ ಚಾನಲ್ ವಿಟಿ ವಿದ್ಯಾರ್ಥಿಗಳಿಗೆ ವಿಟಿ ಅಪ್ಡೇಟ್ ಬಂದಿದೆ ತಿಳಿಸ್ಕೊಡ್ತೀನಿ. ಯಾವ ಚಾನಲ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟು ಲೈಕ್ನ ಮಾಡಿ. ವಿಟಿ ವಿದ್ಯಾರ್ಥಿಗಳಿಗೆ ಕಾಲೇಜ್ ಅವರು ಮತ್ತು ಆಲ್ರೆಡಿ ರಿಲೀಸ್ ಮಾಡ್ತಿದ್ದಾರೆ ವಿಟಿ ಕಡೆಯಿಂದ ಮೊನ್ನೆ ವಿಸಿಗಳಿಂದ ಹರಿಸಿದ ಸರ್ ಅವರು ಕೂಡ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇದು ಯಾರಿಗಂದರೆ ಯಾರು ಫಸ್ಟ್ ಇಯರ್ ವಿದ್ಯಾರ್ಥಿಗಳು ಯಾರು ವಿಟಿಯಿಂದ ಅಡ್ಮಿಷನ್ ಆಗಿದ್ದಾರೆ, ಈಗ ಅಡ್ಮಿಷನ್ ಆಗಿ ಫಸ್ಟ್ ಇಯರ್ ಬರ್ತಾರೆ, ಅವರಿಗೆ 2021-22 ಇಪ್ಪತ್ತೊಂದು ಅಕಾಡೆಮಿಕ್ಗಳು ಡೀಲ್ ಆಗಿರೋ ಕಾರಣ ಅವರಿಗೆ ಜಾಸ್ತಿ ಟೈಮ್ ಇರೋಲ್ಲ. ಅದಕ್ಕೋಸ್ಕರ ಟೀಚಿಂಗ್ ಮತ್ತು ಟೀಚಿಂಗ್ ಟಾಪ್ಸ್ಗಳು ವರ್ಕಿಂಗ್ ಡೇಸ್ನ ಎಕ್ಸ್ಟೆಂಡ್ ಮಾಡ್ಕೊಂಡು ಅವರಿಗೆ ಸ್ಯಾಟರ್ಡೇನೂ ಫುಲ್ ವರ್ಕಿಂಗ್ ಡೇ ಮಾಡಿಕೊಂಡು ಆಲ್ರೆಡಿ ಕೂಡ ಮಾಡೋಕ್ಕಿದ್ದಾರೆ. ಈಗ ನೀವು ಕೇಳ್ಬೋದು ಫಸ್ಟ್ ಇಯರ್ ಮಾಡಿದ್ರೆ ಬೇರೆ ವಿದ್ಯಾರ್ಥಿಗಳಿಗೆ ಏನಂತ, ಬೇರೆ ವಿದ್ಯಾರ್ಥಿಗಳಿಗೆ ಏನಂತ ವಿಟಿ ವಿ ಸಿ ಅನೌನ್ಸ್ ಮಾಡಿದ್ದಾರೆ. ಬೇರೆ ವಿದ್ಯಾರ್ಥಿಗಳಿಗೆ ಚೇಂಜ್ ಇರೋಲ್ಲ, ಅವರಿಗೆ ಆಲ್ರೆಡಿ ಪಾಠ ನಡೀತಿದೆ. ಸೆಕೆಂಡ್ ಇಯರ್ ಥರ್ಡ್ ಇಯರ್ ಫೈನಲ್ ಇಯರ್ ವಿದ್ಯಾರ್ಥಿಗಳು ಆಲ್ರೆಡಿ ಪಾಠ ನಡೀತಿದೆ, ಅವರಿಗೆ ಏನು ಚೇಂಜಸ್ ಮಾಡಲ್ಲ, ಅವರಿಗೆ ಆ್ಯಸ್ ಯೂಶ್ವಲ್ ಕಂಟಿನ್ಯೂ ಆಗ್ತದೆ. ಬಟ್ ಫಸ್ಟ್ ಇಯರ್ ವಿದ್ಯಾರ್ಥಿಗಳಿಗೆ ಮಾತ್ರ ಚೇಂಜಸ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಮತ್ತು ಡಿಸೆಂಬರ್ 13 ನಿಮಗೆ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಡಿಸೆಂಬರ್ 13 ಕಾಲೇಜನ್ನು ಶುರು ಮಾಡ್ತೀವಿ ಅಂತೇಳಿ ವಿಟಿ ವಿ ಸಿ ಅವರು ತಿಳಿಸಿದ್ದಾರೆ. ಮೊದಲು ಏನಂದರೆ ಫಸ್ಟ್ ಇಯರ್ ವಿದ್ಯಾರ್ಥಿಗಳಿಗೆ ಡೈಲಿ ಹತ್ತು ಗಂಟೆ ಪಾಠ ಇರ್ತದೆ ಅಂತ ಮೆನ್ಷನ್ ಮಾಡಿದ್ದಾರೆ. ವಿಟಿ ಯೂನಿವರ್ಸಿಟಿ ರೂಲ್ಸ್ ಪ್ರಕಾರ ಡೈಲಿ 8 ಗಂಟೆ ಮೇಲೆ ಪಾಠ ಮಾಡೋಂಗಿಲ್ಲ, ಬಟ್ ಟೈಮ್ ಇರೋಲ್ಲ ಇರೋ ಕಾರಣ 10 ಅವರು ಡೈಲಿ ಪಾಠ ಮಾಡ್ತೀವಿ ಅಂತ ವಿಟಿ ವಿ ಸಿ ಅವರು ಕೂಡ ಹೇಳಿದ್ದಾರೆ. ಅದರಲ್ಲಿ 5 ಅವರು ಪ್ರಾಕ್ಟಿಕಲು, 5 ಅವರು ಥಿಯರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಕಾಲೇಜ್ ಅವರು ಮತ್ತು ಎಲ್ಲ 212 ಅಪ್ಲಿಕೇಟ್ ಕಾಲೇಜುಗಳಿಗೆ ಕೂಡ ಇದ್ರ ಬಗ್ಗೆ ವಿ ಸಿ ಕರೆಸಿದವರು ಕೂಡ ತಿಳಿಸಿದ್ದಾರೆ. ನಂತರ ಬಂದ್ಬಿಟ್ಟು ಎಲ್ಲರೂ ಬೇಗ ಅಡ್ಮಿಷನ್ ಮಾಡ್ಕೊಂಡು ನಿಮಗೆ ಟೈಮ್ ಇರೋಲ್ಲ, ಬೇಗ ನೀವು ಪಾಠ ಮಾಡ್ಕೊಂಡು ಬೇಗ ನೀವು ಮಾಡಬೇಕಾಗುತ್ತೆ. COVID-19 ಪ್ರೋಟೋಕಾಲ್ನ ಕರೆಕ್ಟಾಗಿ ನೀವು ಮಾಡಬೇಕಾಗುತ್ತೆ. ಮತ್ತು ಸೆಕೆಂಡ್ ಪಿ ಯು ಸಿ ಎಕ್ಸಾಮಿನೇಷನ್ ಮತ್ತು ನಿಮ್ಮದು ಏನಂದರೆ ಅಡ್ಮಿಷನ್ ಲೇಟ್ ಆಗಿರೋ ಕಾರಣ ಈ ಥರ ನಾವು ಮಾಡ್ತಾಯಿದ್ದೀವಿ. ಯಾರ್ಯಾರು ಹೊಸ ವಿದ್ಯಾರ್ಥಿಗಳು ಯಾರ್ಯಾರು ಜಾಯ್ನ್ ಆಗ್ತಾರೆ ಅಂತೇಳಿ ವಿಟಿಯಿಂದ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇದು ಇವತ್ತಿನ ಅಪ್ಡೇಟ್ಸು. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ವಿದ್ಯಾರ್ಥಿಗಳೇ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.